ನಮ್ ಕನ್ನಡ ಬಸ್ಸಿಡು ಈ ಬಸ್ಸಿನ ಇಂಟರ್ನ್ಯಾಷನಲ್ ಗೇಮ್ ಗೆ ಏನಾದ್ರೂ ಒಂದಿಷ್ಟು ಅಸ್ವಸ್ಥ ಮಾಡ್ತಾನೇ ಇದಂಗು ಹೊಸ ಬೆಳಕು ಮೂಡುತ್ತಿದೆ. ಇವತ್ತು ಕೂಡ ಒಂದು ಹೊಚ್ಚ ಹೊಸ KSRTC ಲಿವರಿನ ಮಾಡಿರುವಂತದ್ದು ಏನ್ ಸಮಾಚಾರ ನಿಮಗೆಲ್ಲರಿಗೂ ಗೊತ್ತಿರುವಂತೆ KMS ಬಾಡಿ ಬಿಲ್ಡರ್ಸ್ ಅವರು ಕರ್ನಾಟಕದ KSRTC ಕಾರಾರಸನಿ ಬಸ್ ಏನಿದವೆ ಸೋ ಅವನಲ್ಲ ಒಂತರ ಮಾಡಿಫೈ ಆಗಿ ಡಿಫರೆಂಟ್ ಆಗಿ ಬಿಟ್ಟಿರುವಂತದ್ದು ಸೋ ಆ ಒಂದು ಬಸ್ ಗಳ ರೀತಿಯಲ್ಲಿ ನಮ್ಮ ಕನ್ನಡ ಬಸ್ಸಿಡ ಅವರು ಈ ಒಂದು ಬಸ್ ಇಂಟರ್ನ್ಯಾಷನಲ್ ಗೇಮ್ ಗೆ ತರುವಂತ ಪ್ರಯತ್ನನ ಮಾಡಿದರೆ ಇದು ಮಂಚ ತರನೇ ಆದ್ರೆ ಮಂಚ ಅಲ್ಲ ಹಂಗೆ ಇದು KSRTC ತರನೇ ಆದ್ರೆ KSRTC ಅಲ್ಲ ನೋಡು ನನಗೆ ಕ್ಲಾರಿಟಿ ಬೇಕು ಕ್ಲಾರಿಟಿ ಅಂದ್ರೆ ಗುರು ಬಸ್ ನಮ್ದಲ್ಲ ಗುರು ಇದು ಬಸ್ ಕೇರಳದರದು ಆದ್ರೆ ಬಸ್ಸಿನ ಮೇಲೆ ಪೇಂಟ್ ಅದು ನಮ್ಮ KSRTC ಇದು ಪಟಾಕಿ ಯಾವಂದ ಆಗಿರ್ಲಿ ಆನ್ಸರ್ ನಾವಾಗಿರಬೇಕು ಪಟಾಕಿ ಯಾವಂದ ಆಗಿರ್ಲಿ ಆನ್ಸರ್ ನಾವಾಗಿರಬೇಕು ಬಸ್ ಯಾವಂದ ಆಗಿರ್ಲಿ ಬಸ್ಸಿನ ಮೇಲೆ ಪೇಂಟ್ ನಮ್ಮ KSRTC ಇರಬೇಕು ಭೈ ಮಾರೋ ಮುಜಿ ಮಾರೋ ಮಾರೋ ಮುಜಿ ಮಾರೋ ಮಾರೋ ನೀ ಯೇ ಮಜಾಕ್ ಹೋ ರಹಾ ಹೈ ಏಕ್ ಸೆಕೆಂಡ್ ಯಾರ್ ಮಜಾಕ್ ಹೋ ರಹಾ ಹೈ ಇದು ಕೇರಳದವರು ಕ್ರಿಯೇಟ್ ಮಾಡಿರುವಂತ ಅದರಲ್ಲೂ ಕಾಮನ್ ಕ್ಲಬ್ ಅವರು ಕ್ರಿಯೇಟ್ ಮಾಡಿರುವಂತ ಕೇರಳದ KSRTC ಬಾಸ್ ಮೋಡ್ ಅದಕ್ಕೆ ನಮ್ಮ ಕನ್ನಡ ಬಸ್ಸಿಡ್ ಬರ್ತಾನೆ ಅವರು ಯಾವದರ ಬರಲಿ ಯಾವದೇ ಆಗಲಿ ಪಟಾಕಿ ಹಂಗೆ ನಮ್ಮ ಬಸ್ಸಿಡಿಗೆ ಯಾವದೇ ಮೋಡ್ ಬರಲಿ ಅದರ ಮೇಲೆ ನಮ್ಮ KSRTC ಬಣ್ಣ ಹೊಡೆಯೋದೇ ನಮ್ಮ ಕರ್ನಾಟಕದ ಕೆಲಸ ಆದ್ರೆ ಅಸಲಿ ಮೋಡ್ ಗಳು ಬರ್ತವೆ ಇನ್ನು ವರ್ಕಿಂಗ್ ಪ್ರೋಸೆಸ್ ಅಲ್ಲಿ ಇದಾವೆ ಮುಂದಿನ ದಿನಗಳಲ್ಲಿ ನೋಡ್ತಾ ಹೋಗ್ತೀರಾ ಸದ್ಯಕ್ಕೆ ನಾನು ಏನು ಹೇಳಕ್ ಹೋಗಲ್ಲ ಏನ್ ಗುರು ಆ ನಮ್ಮ ಕರ್ನಾಟಕದ KSRTC KMS ಅವ್ರು ಮಾಡಿದಾರಲ್ಲ ಅದಿಷ್ಟಕ್ಕೆ ಮಾಡಿಫೈ ಆಗಿಲ್ಲಲ್ಲ ವೀಲ್ ಕ್ಯಾಪ್ ಎಲ್ಲ ಡಿಸೈನ್ ಎಲ್ಲ ಹಾಕಿಲ್ಲ ಮುಂದ್ಗಡೆಗೆ ವೈಟ್ ಕಲರ್ ಇನ್ ಸಿಮೆಂಟ್ ಸಿಲ್ವರ್ ಕಲರ್ ಇನ್ ಪೇಂಟ್ ಹೊಡೆದ್ರೆ ನೀನ್ ಯಾವ್ದೋ ಡಿಸೈನ್ ಆಗಿ ವೀಲ್ ಕ್ಯಾಪ್ ಹಾಕಿದ್ಯಾ ಅಂತದೆಲ್ಲ ಕೇಳಕ್ ಹೋಗ್ಬೇಡ್ರಿ ಯಾಕೆಂದ್ರೆ ಇದು ಕೇರಳದವರು ಫುಲ್ ಮಾಡಿಫೈಡ್ ಆಗಿ ಬಸ್ ನ ಮಾಡಿರುವಂತದ್ದು ಸೊ ಮಾಡಿಫೈಡ್ ಬಸ್ ಮೇಲಿರೋ ಪೇಂಟ್ ಮಾತ್ರ ನಮ್ KSRTC ಗುರು ಆದ್ರೂ ಸೇಮ್ ಅದೇ ತರನೇ ಡಿಟ್ಟ ಇರೋದ್ರಿಂದ ಸೇಮ್ ನಮ್ ಕರ್ನಾಟಕದ KSRTC ನೋಡಿದಷ್ಟೇ ಖುಷಿ ಆಗುತ್ತೆ ಸೊ ಒಂಥರ ಇಷ್ಟ ಆಯ್ತು ಗುರು ಈ ಒಂದು ಲಿವರಿ ನಮ್ಮ ಕನ್ನಡ ಬಸ್ ತುಂಬಾ ಚೆನ್ನಾಗಿ ರಿಯಲಿಸ್ಟಿಕ್ ಆಗಿ ಮಾಡಿದಾನೆ ಉದಯವಾಯಿತು ನಮ್ಮ ಚೆಲುವ ಕನ್ನಡ ನಾಡು ಗುರು ಈ ಒಂದು ಬಸ್ ಮೋಡ್ ಅಲ್ಲಿ ಎಕ್ಸ್ಟ್ರಾ ಆಗಿ ಅನಿಮೇಷನ್ ಆಗಿ ಒಂದಿಷ್ಟು ಫೀಚರ್ಸ್ ಎಲ್ಲ ಕೊಟ್ಟಿದ್ದಾರೆ ಒಂದನೇ ಅನಿಮೇಷನ್ ಕ್ಲಿಕ್ ಮಾಡಿದ್ರೆ ಸೈಡ್ ಅಲ್ಲಿ ಇರುವಂತಹ ವಿಂಡೋಗಳೆಲ್ಲ ಸ್ಲೈಡ್ ಶೋ ಆಗ್ತವೆ ಎರಡನೇ ಅನಿಮೇಷನ್ ಗೆ ಮುಂದಿರೋ ಇಂಜಿನ್ ಡೋರ್ ಗುರು ಅದಂತೂ ದೊಡ್ಡ ದೊಡ್ಡದಾಗಿರೋ ಆರ್ಆನ್ ಗಳೆಲ್ಲ ಹಾಕಿಸಿದ್ದಾರೆ ಆದ್ರೆ ನಮ್ಮ ಕರ್ನಾಟಕದ KSRTC ಹಂಗ ಐತಂಗ ಗೊತ್ತಿಲ್ಲ ಬಟ್ ಕೇರಳದಲ್ಲಿ ಫುಲ್ ಮಾಡಿಫೈಡ್ ಬಸ್ ಗುರು ಇದು ಸೊ ಮೂರನೇ ಅನಿಮೇಷನ್ ಗೆ ಫುಲ್ ಎಕ್ಸ್ಟ್ರಾ ಆಗಿ ಏನೇನಿರ್ತವೋ ಎಲ್ಲ ಆಕ್ಸೆಸರೀಸ್ ಎಲ್ಲ ಹೋಗ್ತವೆ ಈ ರೀತಿ ಒಂದು ಮೋಡ್ ನ ಅನಿಮೇಷನ್ ಕೀಗಳು ವರ್ಕ್ ಆಗುವಂತದ್ದು ಸರಿ ಬಿಡು ಗುರು ಈ ಒಂದು ಮೋಡ್ ಅಲ್ಲಿ ನೀವೇನಾದ್ರೂ ಪ್ಲೇ ಮಾಡಂಗಿದ್ರೆ ಡೇ ಮೋಡ್ ಗಿನ್ನು ನೈಟ್ ಮೋಡ್ ಅಲ್ಲಿ ಇಟ್ಕೊಂಡು ಪ್ಲೇ ಮಾಡ್ರಿ ಯಾಕೆಂತಂದ್ರೆ ಡೇ ಮೋಡ್ ಅಲ್ಲಿ ಇದ್ರ ಲೈಟಿಂಗ್ಸ್ ಎಲ್ಲ ಹೆವಿ ಆಗಿರೋದ್ರಿಂದ ಕಾಣಿಸಲ್ಲ ಬಟ್ ನೈಟ್ ಮೋಡ್ ಅಲ್ಲಿ ಇದು ಹೆವಿ ಅಂದ್ರೆ ಹೆವಿ ಮಾಸ್ ಲುಕ್ ಗುರು ಕರ್ನಾಟಕ KSRTC ಹೆಂಗ್ ಐತೋ ಡಿಟ್ಟು ಹಂಗೆ ಕಾಣಿಸುದ್ ಗುರು ಏನಾರ ಲೈಟಿಂಗ್ಸ್ ಎಲ್ಲ ಇದ್ಬಿಟ್ಟಿದ್ರೆ ಇನ್ನೂ ಹೆವಿ ಆಗಿ ಕಾಣಿಸೋದು ಬಟ್ ಈ ಒಂದು ಬಸ್ ಗೇಮ್ ಅಲ್ಲಿ ಹೆವಿ ಆಗಿ ಕಾಣಿಸುತ್ತೆ ಬಟ್ ರಿಯಲ್ ಲೈಫ್ ಅಲ್ಲಿ ಆ ರೀತಿ ಇಲ್ಲ ಅಂತ ಮತ್ತೆ ಬೇಜಾರು ಮಾಡ್ಕೊಂಡು ಹೋಗ್ಬೇಡ್ರಿ ಬಸ್ ಗೇಮ್ ಅಲ್ಲಿ ತಾನೆ ಎಲ್ಲ ಎಂಜಾಯ್ ಮಾಡ್ರಿ ಅದೆಂಗಣ್ಣ ಕರೆಕ್ಟ್ ಹೇಳ್ಬಿಟ್ಟೆ ನಿಮ್ ವಂಶದವ್ರು ಏನಾದ್ರೂ ಗಿಣಿಶಾಸ್ತ್ರ ಹೇಳ್ತಿದ್ರಾ ಬೇಕು ಪಂತಂದು ಗುರು ಬಸ್ ಮೋಡ್ ಬಗ್ಗೆ ಮಾತಾಡೋದ್ರೆ ಅಲ್ಟಿಮೇಟ್ ಅಂತ ಹೇಳ್ಬೋದು ಯಾಕೆಂದ್ರೆ ತುಂಬಾ ಚೆನ್ನಾಗಿ ಮಾಡ್ತಾರೆ ಕಾಮನ್ ಕ್ಲಬ್ ಅವರು ಅಲ್ಟಿ ತುಂಬಾ ಚೆನ್ನಾಗಿರುವಂತ ಬಸ್ ಮೋಡ್ ಕೂಡ ಇರುವಂತದ್ದು ಅದಕ್ಕೆ ತಕ್ಕನಾದ ಲಿವರಿ ಕೂಡ ಇರುವಂತದ್ದು ಈ ಬಸ್ ಮೋಡ್ ಈ ಕಡೆಯಿಂದ ಲಿವರಿ KSRTC ಲಿವರಿ ಎರಡು ಮಿಕ್ಸ್ ಆಗ್ಬಿಟ್ವು ಅಂತಂದ್ರೆ ಹಾಲು ಜೇನು ಒಂದಾದ ಮೇಲೆ ಎಕ್ಸೆಟ್ರಾ ನಾನು ಮುಂದೆ ಕೇಳಲ್ಲ ಅನ್ನಂಗ ಆಗ್ಬಿಡುತ್ತೆ ಸೊ ಅಲ್ಟಿಮೇಟ್ ಆಗಿರುತ್ತೆ ಗುರು ಗೇಮ್ ಮಾಡಕ್ಕಂತೂ ಸೊ ಒಂದ್ಸತಿ ಟ್ರೈ ಮಾಡ್ರಿ ಇದನ್ನ ನೀವು KSRTC ಫ್ಯಾನ್ಸ್ ಆಗಿದ್ರ ಅಂತಂದ್ರೆ ಒಂದು ಕಮೆಂಟ್ ಹಾಕ್ಬಿಡ್ರಪ್ಪ ಹೊಸ ಬಸ್ ಹೆಂಗಿತ್ತು ಅಂತ ನಿಮಗೆ ಸೊ ಆಲ್ಮೋಸ್ಟ್ ಆಲ್ ಗುರು ಅದ್ ಯಾವ್ದೋ ಗೌರಿ ಬಿದನೂರು ಅನ್ಸುತ್ತೆ ಸೊ ಗೌರಿ ಬಿದನೂರು ಡಿಪೋ ಗಾಡಿ ಅದು ನಾನು ನೋಡಿದೆ ಗುರು ಗ್ರೇಸ್ ಕವರೇಜ್ ವ್ಲಾಗ್ಸ್ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ ಸೊ ಅದರಲ್ಲಿ ಬರೀ KSRTC ವಿಡಿಯೋಗಳನ್ನೇ ಮಾಡ್ತಾರೆ ಸೊ ಅವರು ನಿಮಗೆ ಇದ್ರ ಬಗ್ಗೆ ಎಲ್ಲ ನಿಮಗೆ ತುಂಬಾ ಡೀಟೇಲ್ ಆಗಿ ಹೇಳಿದ್ರು ಗುರು ರಿಯಲ್ ಬಸ್ ಹೆಂಗೈತೆ ಅಂತ ನೋಡಂಗಿದ್ರೆ ನಿಮಗೆ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ ರಿಯಲ್ ಬಸ್ ಇಂದು ಸೊ ವಿಡಿಯೋ ಬೇಕಾದ್ರೆ ನೀವು ನೋಡ್ಕೋಬಹುದು ರಿಯಲ್ ಬಸ್ಗೂ ಇದಕ್ಕೂ ಏನು ಡಿಫ್ರೆನ್ಸ್ ಇಲ್ಲ ಬಟ್ ಸ್ವಲ್ಪ ಮಾಡಿಫಿಕೇಶನ್ಸ್ ಇದೆ ಅಷ್ಟೇ ಸ್ನೇಹಿತರೆ ಓಕೆ ಇವಾಗ ಅಸಲಿ ಮ್ಯಾಟರ್ ಗೆ ಬರೋಣ ಏನಪ್ಪಾ ಅಂತಂದ್ರೆ ಈ ಒಂದು ಬಸ್ ಗೇಮ್ಗೆ ಈ ಒಂದು ಬಸ್ ಸಿಮ್ಯುಲೇಟರ್ ಗೇಮ್ಗೆ ಬಸ್ ಮೋಡ್ ನ ಹಾಕೋದ್ ಹೆಂಗೆ ಬಸ್ ಗೆ ಲಿವರಿ ನ ಹಾಕೋದ್ ಹೆಂಗೆ ಸಂಪೂರ್ಣ ಫುಲ್ ಟ್ಯುಟೋರಿಯಲ್ ಬೇಕು ಬ್ರೋ A to Z ಮಾಹಿತಿ ಬೇಕು ನಮ್ಗೆ ಅದು ವರ್ಕ್ ಆಗೋ ರೀತಿ ಅರ್ಥ ಆಗೋ ರೀತಿ ಹೇಳು ಅಂತಂದ್ ಹೇಳಿದ್ರೆ ಸೊ ಇವಾಗ ಟ್ಯುಟೋರಿಯಲ್ ಹಾಕ್ತೀನಿ ಬ್ರೋ ಈ ಟ್ಯುಟೋರಿಯಲ್ ನ ನೀಟ್ ಆಗಿ ಎಂಡ್ ವರ್ಗು ನೋಡ್ರಿ ನಿಮ್ಗೆ ಏನು ಗೊತ್ತೇ ಇಲ್ಲಪ್ಪ ಈ ಒಂದು ಗೇಮ್ ಬಗ್ಗೆ ಅನ್ನಂಗಿದ್ರೆ ಎರಡರಿಂದ ಮೂರ್ ಸತಿ ನೋಡ್ಬಿಟ್ಟು ಅರ್ಥ ಮಾಡ್ಕೊಂಡು ಹಾಕೊಳಕ್ ಟ್ರೈ ಮಾಡ್ರಿ ಮಿಸ್ ಆಗಿ ಏನಾದ್ರು ಸ್ಟೆಪ್ ಮಿಸ್ ಆದ್ವು ಅಂತಂದ್ರೆ 100% ವರ್ಕ್ ಆಗಲ್ಲ
ಸೊ ಅದಕ್ಕಾಗಿ ನೀಟಾಗಿ ಅರ್ಥ ಮಾಡ್ಕೊಂಡು ಎರಡು ಮೂರು ಸತಿ ವಿಡಿಯೋ ನೋಡ್ಬಿಟ್ಟು ಆ ಕಡೆ ಟ್ರೈ ಮಾಡ್ರಿ 100% ಬಂದೇ ಬರುತ್ತೆ. ಸೊ ಸ್ನೇಹಿತರೆ ಇವಾಗ ಬನ್ನಿ ಟ್ಯುಟೋರಿಯಲ್ ನ ಸ್ಟಾರ್ಟ್ ಮಾಡೋಣ. ನೋಡ್ರಿ ನೀವು ಕೂಡ ಇವಾಗ ಏನ್ ಗೇಮ್ ಪ್ಲೇ ನೋಡಿದ್ರಿ ಇದೇ ರೀತಿ ಗೇಮ್ ಪ್ಲೇ ಆಡ್ಬೇಕಪ್ಪ ಅಂತಂದ್ರೆ ಇವಾಗ ಸ್ಕ್ರೀನ್ ಮೇಲೆ ತೋರಿಸ್ತಿರುವ ಆಪ್ ನ ಅಂದ್ರೆ ಈ ಒಂದು ಗೇಮ್ ನ ನೀವು ಪ್ಲೇ ಸ್ಟೋರ್ ಡೌನ್ಲೋಡ್ ಮಾಡ್ಕೊಳ್ರಿ. ಫಸ್ಟ್ ಈ ಒಂದು ಗೇಮ್ ಇರ್ಲೇಬೇಕು. ಸ್ವಲ್ಪ ಜನ ಲೆಜೆಂಡ್ಸ್ ಗಳು ಗೇಮ್ ಡೌನ್ಲೋಡ್ ಮಾಡಿರಲ್ಲ ಹೋಗ್ಬಿಟ್ಟು ಬಸ್ ಮೂಡು ಲಿವರಿ ಹಾಕೋಣಕ್ಕೆ ಹೋಗ್ತಾರೆ, ಅದಕ್ಕಾಗಿ ಅದೆಲ್ಲ ಬರಲ್ಲ. ಸೊ ಫಸ್ಟ್ ಈ ಒಂದು ಗೇಮ್ ನ ಫಸ್ಟ್ ಡೌನ್ಲೋಡ್ ಮಾಡ್ಕೊಳ್ರಿ. ಪ್ಲೇ ಸ್ಟೋರ್ ಗೇಮ್ ಡೌನ್ಲೋಡ್ ಮಾಡಿದ ತಕ್ಷಣ ಇವಾಗ ನೀವು ಬಸ್ ಮೋಡ್ ನ ಫಸ್ಟ್ ಡೌನ್ಲೋಡ್ ಮಾಡೋದು ತೋರಿಸ್ಬಿಡ್ತೀನಿ. ಬಸ್ ಮೋಡ್ ಸೊ ಬಸ್ ಈ ಒಂದು ಕೆ ಎಸ್ ಆರ್ ಟಿ ಸಿ ಬಸ್ ನ ಈ ಒಂದು ಗೇಮ್ ಗೆ ಅಟ್ಯಾಚ್ ಮಾಡ್ಬೇಕಾಗುತ್ತೆ. ಸೊ ಅದ ಹೆಂಗೆ ಅಂತ ಫಸ್ಟ್ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ನೀವು ಇದನ್ನ ಯಾವುದೇ ಆ್ಯಪ್ ಅಲ್ಲಿ ಡೌನ್ಲೋಡ್ ಮಾಡೋದಕ್ಕೆ ಬರೋಲ್ಲ, ಯಾವುದೇ ಆ್ಯಪ್ ಇಲ್ಲ ಇದಕ್ಕೆ. ಪ್ಲೇ ಸ್ಟೋರ್ ಅಲ್ಲಿ ಈ ಒಂದು ಬಸ್ ನ ಡೌನ್ಲೋಡ್ ಮಾಡೋದಕ್ಕೆ ಕೆ ಎಸ್ ಆರ್ ಟಿ ಸಿ ಡೌನ್ಲೋಡ್ ಮಾಡೋದಕ್ಕೆ ಯಾವುದೇ ಆ್ಯಪ್ ಇಲ್ಲ. ಸೊ ಇದನ್ನ ಯೂಟ್ಯೂಬ್ ಅಲ್ಲೇ ಡೌನ್ಲೋಡ್ ಮಾಡ್ಬೇಕಾಗುತ್ತೆ. ಹೆಂಗಪ್ಪ ಅಂತಂದ್ರೆ ನಾನು ಹೇಳ್ದಂಗೆ ಸರ್ಚ್ ಹೊಡಿರಪ್ಪ, ಕೆ ಎಸ್ ಆರ್ ಟಿ ಸಿ ಸ್ವಿಫ್ಟ್ ಸೂಪರ್ ಫಾಸ್ಟ್ ಬಸ್ ಮೋಡ್ ಬಸ್ಸೀಡ್ ಬೈ ಕಾಮನ್ ಕ್ಲಬ್ ಅಂತ ಇವಾಗ ನಾನು ಇಲ್ಲಿ ತೋರಿಸ್ತಿದ್ದೀನಿ. ಸೊ ಫಸ್ಟ್ ಗೆ ಇದೆ ನೋಡಿ, ಈ ರೀತಿ ನೀವು ಸರ್ಚ್ ಹೊಡಿರಿ. ಸೊ ಸರ್ಚ್ ಹೊಡೆದ ನಂತರದಲ್ಲಿ ಸೊ ನಿಮಗೆ ಫಸ್ಟ್ಗೆನೆ ಒಂದು ವಿಡಿಯೋ ಬರುತ್ತೆ ಗುರು, ಸ್ವಿಫ್ಟ್ ಸೂಪರ್ ಫಾಸ್ಟ್ ರಿಲೀಸ್ಡ್ ಅಂತಂದು. ಸೊ ಮೋಸ್ಟ್ ಅವೈಟೆಡ್ ಮೋಡ್ ಡೌನ್ಲೋಡ್ ಆ್ಯಂಡ್ ಎಂಜಾಯ್ ಅಂತಂದು. ಸೊ ಕಾಮನ್ ಕ್ಲಬ್ ಯೂಟ್ಯೂಬ್ ಚಾನಲಲ್ಲಿ ಈ ಒಂದು ವಿಡಿಯೋ ಬರುತ್ತೆ ಫಸ್ಟ್ಗೆನೆ. ಸೊ ಈ ಒಂದು ವಿಡಿಯೋ ಓಪನ್ ಮಾಡಿರಿ, ನಿಮಗೆ ಇಲ್ಲೇ ಡೌನ್ಲೋಡ್ ಲಿಂಕ್ ಎಲ್ಲ ಸಿಗುವಂಥದ್ದು. ಸೊ ಈ ಒಂದು ವಿಡಿಯೋ ಓಪನ್ ಮಾಡಿದ ತಕ್ಷಣ ಪಾಸ್ವರ್ಡ್ ಗೀಸ್ವರ್ಡ್ ಎಲ್ಲ ಈ ಒಂದು ವಿಡಿಯೋ ನೋಡಿದ್ರೆ ಸಿಗುತ್ತೆ ಗುರು. ಫುಲ್ ಈ ಒಂದು ವಿಡಿಯೋನ ಪೂರ್ತಿ ನೋಡಿದ್ರೆ ನಿಮಗೆ ಈ ಒಂದು ವಿಡಿಯೋ ಆಗ್ಯದಲ್ಲಿ ನಿಮಗೆ ಪಾಸ್ವರ್ಡ್ ಸಿಗುತ್ತೆ. ಪಾಸ್ವರ್ಡು ಯಾರು ಕಮೆಂಟಲ್ಲಿ ಬಂದು ಕೇಳಕ್ ಹೋಗ್ಬಿಡ್ರಿ, ಯಾಕೆಂದ್ರೆ ಅದನ್ನ ಹಾಕಂಗಿಲ್ಲ. ಸೊ ಕಮೆಂಟಲ್ಲಿ ಪಾಸ್ವರ್ಡ್ ಹಾಕಂಗಿಲ್ಲ. ಹಂಗಾಗಿ ಸೊ ಈ ಒಂದು ವಿಡಿಯೋ ಪೂರ್ತಿ ನೋಡಿದ್ರಿ ಅಂತಂದ್ರೆ ನಿಮಗೆ ಪಾಸ್ವರ್ಡ್ ಸಿಕ್ಕೋಗುತ್ತೆ. ಒಂದ್ಸತಿ ಈ ಒಂದು ವಿಡಿಯೋ ಪೂರ್ತಿ ನೋಡ್ರಿ, ಪಾಸ್ವರ್ಡ್ ಸಿಗುತ್ತೆ. ಸೊ ನಿಮಗೆ ಡೌನ್ಲೋಡ್ ಲಿಂಕ್ ಎಲ್ಲಿರುತ್ತಪ್ಪ ಅಂತಂದ್ರೆ ಈ ಒಂದು ವಿಡಿಯೋ ಡಿಸ್ಕ್ರಿಪ್ಷನ್ ಬಾಕ್ಸ್ ಓಪನ್ ಮಾಡಬೇಕಾಗುತ್ತೆ. ಡಿಸ್ಕ್ರಿಪ್ಷನ್ ಹಂಗೆ ಈ ಒಂದು ವಿಡಿಯೋ ಟೈಟಲ್ ಏನಿದೆ, ಟೈಟಲ್ಲು ಈ ಒಂದು ವಿಡಿಯೋ ಹೆಸರು ಇದ್ರ ಮೇಲೆ ಕ್ಲಿಕ್ ಮಾಡ್ರಿ. ಅದಾದ ನಂತರ ಇಲ್ಲಿ ನಿಮಗೆ ಮೋರ್ ಅಂತ ಬರುತ್ತೆ ಚಿಕ್ಕದಾಗಿ, ಅದ್ರ ಮೇಲೆ ಕ್ಲಿಕ್ ಮಾಡ್ರಿ. ಸೀದಾ ಸ್ಕ್ರೋಲ್ ಡೌನ್ ಮಾಡ್ಕೊಂಬಂದ್ರೆ ಇಲ್ಲಿ ಮೋಡ್ ಲಿಂಕ್ ಅಂತ ಇರುತ್ತೆ ಗುರು. ಸೊ ಮೋಡ್ ಲಿಂಕ್ ಅಂತಂದು ಸೊ ಈ ಒಂದು ಮೋಡ್ ಲಿಂಕ್ ಅಂತ ಇದೆಯಲ್ವಾ, ಇದೇ ನಮ್ಮದು ಡೌನ್ಲೋಡ್ ಲಿಂಕ್ ಆಗಿರುವಂಥದ್ದು. ಸೊ ಇದೇ ನಮ್ಮದು ಡೌನ್ಲೋಡ್ ಲಿಂಕು. ಸೊ ಈ ಒಂದು ಲಿಂಕ್ ಮೇಲೆ ಒತ್ತಿರಿ. ಅದಾದ ನಂತರ ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡಬೇಕಾಗುತ್ತೆ ಗುರು. ಈ ರೀತಿ ಬರುತ್ತೆ. ಇಲ್ಲಿ ಡೌನ್ಲೋಡ್ ಮಾಡೋದು ಸ್ವಲ್ಪ ಹುಷಾರಾಗಿರಬೇಕಾಗುತ್ತೆ, ಯಾಕಂತಂದ್ರೆ ಅಡ್ವರ್ಟೈಸ್ಮೆಂಟ್ ಪೇಜ್ಗಳೆಲ್ಲ ಬರೋದ್ರಿಂದ ಸ್ವಲ್ಪ ನಿಮ್ಮೊಂದು ಫೋನ್ನ ಬ್ಯಾಕ್ ಬಟನ್ನ ಯೂಸ್ ಮಾಡಬೇಕಾಗುತ್ತೆ. ಬ್ಯಾಕ್ ಬಟನ್ ಯೂಸ್ ಮಾಡಿಕೊಂಡು ಇದನ್ನು ಡೌನ್ಲೋಡ್ ಮಾಡಬೇಕು. ಸೊ ಸ್ವಲ್ಪ ಹುಷಾರಾಗಿರಿ. ಮೂರು ಸ್ಟೆಪ್ ಇಟ್ಟು ಮೂರು ಸ್ಟೆಪ್ ಇರ್ತಾವೆ ಡೌನ್ಲೋಡ್ ಮಾಡ್ಬೇಕಾರೆ. ಸೊ ಫಸ್ಟ್ ಸ್ಟೆಪ್ಪಲ್ಲಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಬರುತ್ತೆ, ಇಲ್ಲಿ ಯೆಲ್ಲೋ ಕಲರಲ್ಲಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ, ಇದ್ರ ಮೇಲೆ ಓದ್ತೀರಿ. ಸೊ ಒಂದ್ಸತಿ ನಿಮ್ಮೊಂದು ಫೋನ್ನ ಬ್ಯಾಕ್ ಬಟನ್ ಕ್ಲಿಕ್ ಮಾಡಿರಿ. ಈ ರೀತಿ ಸ್ಕ್ರೀನ್ ಏನಾದರೂ ವೈಟ್ ಆತಪ್ಪ ಅಂತಂದರೆ ನಿಮ್ಮ ಫೋನಿಂದ ಬ್ಯಾಕ್ ಬಟನ್ ಒಂದ್ಸತಿ ಒತ್ತಿರಿ. ಸೊ ಮತ್ತೆ ಅದೇ ರೀತಿನೇ ಬರಬೇಕು ಗುರು, ಈ ರೀತಿನೇ ಬರಬೇಕು, ಅದು ಮತ್ತೆ ಯಾವುದೇ ರೀತಿ ಬೇರೆ ಥರ ಬರೋಂಗಿಲ್ಲ. ಸೊ ಈ ರೀತಿ ಬಂದ ನಂತರ ಇಲ್ಲಿ ನಿಮಗೆ ಮತ್ತೆ ನಿಮಗೆ ಡೌನ್ಲೋಡ್ ಲಿಂಕ್ ಈಸ್ ರೆಡಿ ಅಂತ ಬರುತ್ತೆ, ಅದ್ರ ಮೇಲೆ ಒತ್ತಿರಿ. ಈ ರೀತಿ ಮತ್ತೆ ಸ್ಕ್ರೀನ್ ವೈಟ್ ಆಗುತ್ತೆ, ನೀವು ಇನ್ನೊಂದ್ಸತಿ ನಿಮ್ಮೊಂದು ಫೋನ್ನ ಬ್ಯಾಕ್ ಬಟನ್ ಒತ್ತಿರಿ. ಈ ರೀತಿ ಅಡ್ವರ್ಟೈಸ್ಮೆಂಟ್ ಪೇಜ್ ಬರೋಂಗಿಲ್ಲ. ಸೊ ಈ ರೀತಿ ಬಂದ ನಂತರ ಮೂರನೇ ಸ್ಟೆಪ್ ಅಲ್ಲಿ ಇಲ್ಲಿ ಸ್ಟಾರ್ಟ್ ಡೌನ್ಲೋಡ್ ಅಂತ ಬರುತ್ತೆ. ಸೊ ಇದ್ರ ಮೇಲೆ ಹೋಗ್ತೀರಿ. ಇನ್ನು ಇನ್ನೊಂದ್ಸತಿ ನಿಮ್ಮೊಂದು ಫೋನ್ನ ಬ್ಯಾಕ್ ಬಟನ್ ಕ್ಲಿಕ್ ಮಾಡಿರಿ, ಯಾಕೆಂದ್ರೆ ಈ ರೀತಿ ಅಡ್ವರ್ಟೈಸ್ಮೆಂಟ್ ಪೇಜ್ ಬರೋಂಗಿಲ್ಲ ಗುರು. ಸೊ ಒಂದ್ಸತಿ ಇಲ್ಲ ಅಂತಂದ್ರೆ ಇನ್ನೊಂದ್ಸತಿ ಟ್ರೈ ಮಾಡಿರಿ, ಈ ರೀತಿ ಸ್ಟಾರ್ಟ್ ಡೌನ್ಲೋಡ್ ಅಂತ ಹೊಡಿರಿ. ಸೊ ಇಲ್ಲಿ ನಿಮಗೆ ಆಟೋಮೆಟಿಕಲಿ ಡೌನ್ಲೋಡ್ ಸ್ಟಾರ್ಟ್ ಆಗುತ್ತೆ ಗುರು. ನೋಡ್ತಿರ್ಬೋದು ನನಗೆ ಡೌನ್ಲೋಡ್ ಅಗೇನ್ ಅಂತ ಕೇಳ್ತಾ ಇದೆ, ಯಾಕೆಂದ್ರೆ ನಾನು ಆಲ್ರೆಡಿ ಈ ಒಂದು ಮೋಡ್ನ ಡೌನ್ಲೋಡ್ ಮಾಡಿದ್ದೀನಿ. ನಿಮಗೆ ತೋರ್ಸೋಕ್ಕಾಗಿ ಇನ್ನೊಂದ್ಸತಿ ಡೌನ್ಲೋಡ್ ಮಾಡಿ ತೋರಿಸ್ತೀನಿ. ಇಲ್ಲಿ ನೋಡ್ತಿರ್ಬೋದು ಡೌನ್ಲೋಡ್ ಮಾಡಿದೆ. ಇದು ಬರೀ 10 MB ಅಷ್ಟೇ ಗುರು ಇರೋದು, ಬರೀ 10 MB ಇದೆ. ಹಂಗಾಗಿ ಸೊ ಬೇಗ ಡೌನ್ಲೋಡ್ ಆಗೋಗುತ್ತೆ ಸ್ನೇಹಿತರೆ. ಗುರು ಡೌನ್ಲೋಡ್ ಮಾಡಬೇಕಾದ್ರೆ ಒಂದ್ಸತಿ ಆಗಲಿಲ್ಲ ಇನ್ನೊಂದ್ಸತಿ ಟ್ರೈ ಮಾಡಿರಿ, ಡೌನ್ಲೋಡ್ ಮಾಡ್ಕೊಳ್ರಿ. ಸ್ವಲ್ಪ ಸಮಾಧಾನವಾಗಿ ಸ್ವಲ್ಪ ಟವರ್ ಇರೋ ಜಾಗದಲ್ಲಿ ಕುತ್ಕೊಂಡ್ಬಿಟ್ಟು ಡೌನ್ಲೋಡ್ ಮಾಡ್ಕೊಳ್ರಿ. ಸೊ ಅವಾಗ ಬೇಗ ಡೌನ್ಲೋಡ್ ಆಗುತ್ತೆ ಸ್ನೇಹಿತರೆ. ಸೊ ಇವಾಗ ನೀವು ಈ ಒಂದು ಗೇಮ್ಗೆ ಇವಾಗ ಬಸ್ ಮೋಡ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ರಿ. ಬಸ್ ಡೌನ್ಲೋಡ್ ಮಾಡಿದ ತಕ್ಷಣ ಗೇಮ್ಗೆ ಬಂದು ಆ್ಯಡ್ ಆಗಿರಲ್ಲ ಗುರು, ನೀವು ಹೋಗ್ಬಿಟ್ಟು ಆ್ಯಡ್ ಮಾಡ್ಕೋಬೇಕು. ಹೆಂಗೆ ಅಂತಂದರೆ ನೀವು ಫಸ್ಟ್ ಪ್ಲೇ ಸ್ಟೋರ್ಗೆ ಹೋಗ್ಬಿಟ್ಟು ಇವ ಆ್ಯಪ್ ಇದ್ದರೆ ಓಕೆ, ಇಲ್ಲ ಅಂತಂದರೆ ಈ ಒಂದು ಆ್ಯಪ್ನ ಈ ಒಂದು ಪ್ಲೇ ಸ್ಟೋರಲ್ಲಿ ಹೋಗ್ಬಿಟ್ಟು ಸರ್ಚ್ ಮಾಡ್ಬಿಟ್ಟು ಡೌನ್ಲೋಡ್ ಮಾಡ್ಕೊಳ್ರಿ. ಝಡ್ ಆರ್ಚವರ್ ಅಂತ ನೀವು ಒಂದು ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ ಸ್ನೇಹಿತರೆ. ಡೌನ್ಲೋಡ್ ಮಾಡ್ಕೊಂಡು ಓಪನ್ ಮಾಡಿ, ಓಪನ್ ಮಾಡಿದ ತಕ್ಷಣ ನೀವು ಡೌನ್ಲೋಡ್ ಮಾಡಿರ್ತೀರ ಅಂತಂದರೆ ಅದು ಡೌನ್ಲೋಡ್ ಫೋಲ್ಡ್ರಲ್ಲೇ ಸೇವ್ ಆಗಿರುತ್ತೆ. ಸೊ ಹಂಗಾಗಿ ಇಲ್ಲಿ ಡೌನ್ಲೋಡ್ ಅನ್ನುವಂಥ ಒಂದು ಫೋಲ್ಡ್ರ್ ಮೇಲೆ ಕ್ಲಿಕ್ ಮಾಡಿರಿ. ಸೀದಾ ಕೆಳಗಡೆ ಬರ್ರಿ, ಇಲ್ಲೊಂದು ಫೈಲ್ನ ಹುಡುಕ್ಬೇಕಾಗುತ್ತೆ ನೀವು. ಏನಂತ ಇರುತ್ತಪ್ಪ ಒಂದು ಫೈಲ್ನ ನೇಮು ಅಂತಂದರೆ ನಾನು ತೋರಿಸ್ತೀನಿ. ಸ್ವಲ್ಪ ಹುಡುಕಿ, ನನ್ನ ಫೋನಲ್ಲಿ ತುಂಬ ಫೈಲ್ಸ್ ಇರೋದ್ರಿಂದ ಸೊ ಅದು ಎಲ್ಲೈತೆ ಅಂತ ಹುಡುಕ್ಬೇಕು ಗುರು. ಅದು ಎಲ್ಲೈತೋ ಏನೋ ಅಂತ ಹುಡುಕ್ಬೇಕಾಗುತ್ತೆ. ಸೊ ಅದಕ್ಕಾಗಿನೇ ಹುಡುಕ್ರಿ, ಅದು ಎಲ್ಲೈತೆ ಅಂತ ಹುಡುಕ್ರಿ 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 ಅದು ಎಲ್ಲೈತಪ್ಪ ಗುರು ಫೈಲು. ಸ್ನೇಹಿತರೆ ಫೈನಲ್ ಇಲ್ಲಿದೆ ನೋಡಿ ಫೈಲು. ಇದು ಡೌನ್ಲೋಡ್ ಮಾಡಿದ್ವಲ್ಲ, ಇವಾಗಿನ ಡೌನ್ಲೋಡ್ ಮಾಡಿದ್ವಲ್ಲ ಫೈಲು, ಅದೇ ಫೈಲು. ಸೊ 10.64 MB ಇರುವಂಥದ್ದು, ಸೂಪರ್ ಫಾಸ್ಟ್ ಸ್ವಿಫ್ಟ್ ಸೂಪರ್ ಅಂತಿರುತ್ತೆ ಗುರು. ಇದು ಸ್ವಿಫ್ಟ್ ಸೂಪರ್, ನೀಟಾಗಿ ಕೇಳಿಸ್ಕೊಳ್ರಿ, ಸ್ವಿಫ್ಟ್ ಸೂಪರ್.
ಈ ರೀತಿ ಜಿಪ್ ಫೈಲ್ ಇದು ಸ್ವಿಫ್ಟ್ ಸೂಪರ್ ಡಾಟ್ ಸಿಪ್ ಅಂತಂದು. ಸೊ 10.64 MB ಇರುತ್ತೆ. ಇದು ಬಹಳ ಇಂಪಾರ್ಟೆಂಟ್. ಇದು 10 MB ಐತಲ್ಲ ಗುರು, ಇದು ಬಹಳ ಇಂಪಾರ್ಟೆಂಟು. ಏನಾರ ಸೊನ್ನೆ ಸೊನ್ನೆ ಇತ್ತಂತಂದ್ರೆ ವರ್ಕ್ ಆಗಲ್ಲ. ಅದಕ್ಕಾಗಿ ಈ ಒಂದು ಫೈಲ್ನ ಇವಾಗ ಎಕ್ಸ್ಟ್ರಾಕ್ಟ್ ಮಾಡಬೇಕಾಗುತ್ತೆ. ಸಿಂಪಲ್ ಈ ಒಂದು ಫೈಲ್ ಏನಿದೆ, ಈ ಒಂದು ಫೈಲ್ ಮೇಲೆ ಸಿಂಪಲ್ ಆಗಿ ಸುಮ್ಮನೆ ಒಂದ್ಸತಿ ಹಿಂಗೆ ಟಚ್ ಮಾಡ್ರಿ. ಇಲ್ಲಿ ನಿಮಗೆ ಎಕ್ಸ್ಟ್ರಾಕ್ಟ್ ಇಯರ್ ಅಂತ ಎರಡನೇ ಆಪ್ಷನ್ ಬರುತ್ತೆ. ಎಕ್ಸ್ಟ್ರಾಕ್ಟ್ ಇಯರ್ ಅಂತ ಎರಡನೇ ಆಪ್ಷನ್ ಇದೆ ಅಲ್ವಾ, ಎಕ್ಸ್ಟ್ರಾಕ್ಟ್ ಇಯರ್, ಅದರ ಮೇಲೆ ಕ್ಲಿಕ್ ಮಾಡ್ರಿ. ಇಲ್ಲಿ ನಿಮಗೆ ಪಾಸ್ವರ್ಡ್ ಕೇಳುತ್ತೆ ಗುರು. ನಾನು ಪಾಸ್ವರ್ಡ್ನ ತೋರಿಸೋದಿಲ್ಲ, ಯಾಕೆಂತಂದರೆ ಅದು ಸ್ಟ್ರಿಕ್ಟ್ ರೂಲ್ಸ್ ಗುರು. ಯಾವುದೇ ಯೂಟ್ಯೂಬರ್ಸೇ ಆಗಲಿ, ಬಸ್ಸಿಡಲ್ಲಿ ಯಾವುದೇ ಮೋಡ್ಸ್ ರಿಲೀಸ್ ಆಗಿದಾಗ ಪಾಸ್ವರ್ಡ್ ತೋರ್ಸಂಗಿಲ್ಲ, ನಾನು ಕೂಡ ತೋರಿಸೋದಿಲ್ಲ. ಸೊ ನೀವೇ ಅವರ ಒಂದು ರಿಲೀಸ್ ವಿಡಿಯೋನ ಪೂರ್ತಿ ನೋಡಿದರೆ ನಿಮಗೆ ಅಲ್ಲೊಂದು ಪಾಸ್ವರ್ಡ್ ಅಂತ ಹಾಕ್ಬಿಟ್ಟು ಒಂದು ಪಾಸ್ವರ್ಡ್ ಸಿಗುತ್ತೆ ಗುರು, ಒಂದು 5-6 ಅಕ್ಷರ ಸಿಗ್ತವೆ. ಸೊ ಆ ಒಂದು ಪಾಸ್ವರ್ಡ್ನ ತಗೊಂಬಂದು ಇಲ್ಲಿ ಎಂಟ್ರಿ ಮಾಡಬೇಕಾಗುತ್ತೆ ಗುರು. ಇವಾಗ ನಾನು ಇಲ್ಲಿ ಪಾಸ್ವರ್ಡ್ನ ಎಂಟ್ರಿ ಮಾಡಿದ್ದೀನಿ. ಇದ್ರ ಹೆಸರು ಗುರು, ನಿಜವಾಗ್ಲೂ ಇದ್ರ ಪಾಸ್ವರ್ಡ್ ಭಾಳ ಈಸಿ ಇರುವಂಥದ್ದು. ಈ ಒಂದು ಮೋಡ್ನ ಹೆಸರೇ ಇದರ ಒಂದು ಪಾಸ್ವರ್ಡ್ ಆಗಿರುತ್ತೆ. ಹಂಗಾಗಿ ಸ್ವಲ್ಪ ನೋಡ್ಬಿಟ್ಟು ಫುಲ್ ವಿಡಿಯೋ ನೋಡ್ಬಿಟ್ರೆ ನಿಮಗೆ ಸಿಕ್ಕೋಗುತ್ತೆ. ಇಲ್ಲ ಗುರು ಅಂತಂದರೆ ನಿಮಗೆ ಡೈರೆಕ್ಟಾಗಿ ಹೇಳೋಂಗಿಲ್ಲ, ಹಂಗಾಗಿ ಹೇಳೋಕ್ಕಾಗ್ತಿಲ್ಲ ಅಷ್ಟೇ. ಸೊ ನಿಮಗೆ ಸ್ವಲ್ಪ ಹಿಂಟ್ಗಳನ್ನ ಕೊಟ್ಟಿದ್ದೀನಿ, ಆ ರೀತಿ ಈ ಒಂದು ಪಾಸ್ವರ್ಡ್ನ ಹಾಕ್ಬಿಡ್ರಿ. ಸೊ ಪಾಸ್ವರ್ಡ್ ಹಾಕ್ರಿ, ಓಕೆ ಹೊಡೀರಿ ಗುರು. ಪಾಸ್ವರ್ಡ್ ಹಾಕಿ ಓಕೆ ಹೊಡೆದ ತಕ್ಷಣ ಇದು ಎಕ್ಸ್ಟ್ರಾಕ್ಟ್ ಆಗೋಗುತ್ತೆ. ಇಲ್ಲಿ ನೋಡ್ತಿರ್ಬೋದು ಸ್ವಿಫ್ಟ್ ಸೂಪರ್ ಡಾಟ್ ಬಸ್ಸಿ ಮೋಡ್ ಅಂತ ಬಂದಿರುವಂಥದ್ದು. ಇದು ಒಂದು A4 ಸೈಜ್ ಶೀಟ್ ಹಾಳೆನ ಒಂದು ಸೈಡ್ ಮಡಚಿರೋ ರೀತಿಯಲ್ಲಿ ಸಿಂಬಲ್ ಇರುತ್ತೆ. ಸೊ 39.43 MB ಇರುವಂಥದ್ದು. ಇದು ಭಾರಿ ಇಂಪಾರ್ಟೆಂಟ್. ನೀವು ಪಾಸ್ವರ್ಡ್ನ ಸರಿ ಹಾಕಿದ್ದೀರಾ ಅಂತಂದರೆ ಇದು 39 MB ತೋರಿಸುತ್ತೆ. ನೀವೇನಾದರೂ ಪಾಸ್ವರ್ಡ್ನ ಸೊನ್ನೆ ತಪ್ಪು ಹಾಕಿದ್ದೀರಾ ಅಂತಂದರೆ, ತಪ್ಪಿದೆ ನಿಮ್ಮ ಒಂದು ಪಾಸ್ವರ್ಡ್ ಹಾಕಿರೋದು ತಪ್ಪಿದೆ ಅಂತಂದರೆ 39 MB ತೋರಿಸೋದಿಲ್ಲ, 0 MB ತೋರಿಸುತ್ತೆ. 0 MB ತೋರಿಸಿದ್ರೆ ಅದು ಗೇಮಲ್ಲಿ ವರ್ಕ್ ಆಗಲ್ಲ. ಸೊ ಇದು ಭಾಳ ಇಂಪಾರ್ಟೆಂಟು. ಇದು 0 MB ಆಗಂಗಿಲ್ಲ. ಇದು ನೀವು ಪಾಸ್ವರ್ಡ್ನ ಸರಿ ಹಾಕ್ರಿ, ಅವಾಗ ಮಾತ್ರ ಇದು 0 MB ಆಗೋಕ್ಕೆ ತಪ್ಪುತ್ತೆ. ನಿಮಗೆ 39.43 MB ತೋರಿಸುತ್ತೆ. ಇವಾಗ ಏನು ಮಾಡಬೇಕಪ್ಪ ಅಂತಂದರೆ, ಈ ಒಂದು ಫೈಲ್ ಮೇಲೆ ಲಾಂಗ್ ಪ್ರೆಸ್ ಒತ್ತಿಡ್ಕೋಬೇಕು. ಈ ರೀತಿ ವೈಟ್ ಕಲರ್ ಫೈಲ್ ಇದೆ ಅಲ್ವಾ, ಈ ಒಂದು ಲಾಂಗ್ ಪ್ರೆಸ್ ಮಾಡಿ ಒತ್ತಿಡ್ಕೊಳ್ಳಿ. ಇಲ್ಲಿ ನಿಮಗೆ ಕಟ್ ಅಂತ ಒಂದು ಆಪ್ಷನ್ ಬರುತ್ತೆ ಕೆಳಗಡೆಗೆ. ಕಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿರಿ. ಮೇಲ್ಗಡೆಗೆ ನಿಮಗೆ ದೊಡ್ಡದಾಗಿ ಡೌನ್ಲೋಡ್ ಅಂತಿರುತ್ತೆ, ಅಲ್ಲಿ ಕ್ಲಿಕ್ ಮಾಡಿರಿ. ಅಲ್ಲಿ ಡಿವೈಸ್ ಸ್ಟೋರೇಜ್ ಅಂತಲೇ ಬರುತ್ತೆ ಗ್ರೀನ್ ಕಲರಲ್ಲಿ, ಅದನ್ನೇ ಸೆಲೆಕ್ಟ್ ಮಾಡ್ಕೊಳ್ರಿ. ಇಲ್ಲಿ ನಿಮಗೆ BUSSID ಅಂತ ಒಂದು ಫೋಲ್ಡರ್ ಸಿಗುತ್ತೆ, BUSSID ಅಂತ ಈ ಒಂದು ಫೋಲ್ಡರ್ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ನಿಮಗೆ MODS ಮೋಡ್ಸ್ ಅಂತ ಒಂದು ಫೋಲ್ಡರ್ ಸಿಗುತ್ತೆ, ಈ ಒಂದು ಮೋಡ್ಸ್ ಅಂತ ಫೋಲ್ಡರ್ ಮೇಲೆ ಕ್ಲಿಕ್ ಮಾಡಿರಿ ಗುರು. ಇಲ್ಲಿ ನೀವು ಪೇಸ್ಟ್ ಮಾಡಬೇಕಾಗುತ್ತೆ. ಇಲ್ಲಿಗೆ ನೀವು ಪೇಸ್ಟ್ ಮಾಡಿದಿರಿ ಅಂತಂದರೆ ಇಲ್ಲಿಗೆ ನಿಮ್ಮೊಂದು 90% ವರ್ಕ್ ಕಂಪ್ಲೀಟ್ ಆದಂಗೆ. ಸೊ ಇವಾಗ ಇಲ್ಲಿ ಪೇಸ್ಟ್ ಸಿಂಬಲ್ ಇದೆ ಅಲ್ವಾ, ಈ ಒಂದು ಪೇಸ್ಟ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ನಿಮಗೆ ರೀಪ್ಲೇಸ್ ಅಂತ ಏನು ಕೇಳೋದಿಲ್ಲ, ಯಾಕೆಂದರೆ ನಾನು ಆಲ್ರೆಡಿ ಆ್ಯಡ್ ಮಾಡಿದ್ರಿಂದ ಈ ರೀತಿ ಕೇಳ್ತಾ ಇದೆ. ಸೊ ನಿಮಗೆ ಡೈರೆಕ್ಟಾಗಿ ಆ್ಯಡ್ ಆಗೋಗುತ್ತೆ. ಇಲ್ಲಿ ನೋಡ್ತಿರ್ಬೋದು ಸ್ನೇಹಿತರೆ, ಸೊ ಸ್ವಿಫ್ಟ್ ಸೂಪರ್ ಡಾಟ್ ಬಸ್ಸಿ ಇಡ್ಬೋದು ಅಂತಂದು. ಇದು ಭಾಳ ಇಂಪಾರ್ಟೆಂಟು. 39.43 MB ಇದು ಇಷ್ಟು ಇರಲೇಬೇಕು. ಇದು 0 MB ಇತ್ತಂತಂದರೆ ನೀವು ಇಲ್ಲ ಮೋಡ್ನ ಅರ್ಧಂಬರ್ಧ ಡೌನ್ಲೋಡ್ ಮಾಡಿದ್ರೆ ಅಂತಂದು, ಇಲ್ಲ ಅಂತಂದರೆ ಪಾಸ್ವರ್ಡ್ನ ತಪ್ಪು ಹಾಕಿದ್ರೆ ಅಂತಂದು ನೀಟಾಗಿ ತಿಳ್ಕೊಂಬಿಡ್ರಿ ನೀವೇನೆ. ಸೊ ಇದು ಇಷ್ಟು MB ಇದ್ರೆ ಮಾತ್ರ ವರ್ಕ್ ಆಗುತ್ತೆ ಗುರು. ಇವಾಗ ಗೇಮ್ನ ಓಪನ್ ಮಾಡೋಣ. ಇವಾಗ ಮೋಡ್ನ ಆ್ಯಡ್ ಮಾಡಿದ್ದಾಯ್ತಲ್ವಾ, ಸೊ ನೀಟಾಗಿ ಹೇಳಿದ್ದೀನಿ, ನೀಟಾಗಿ ಕೇಳಿಸ್ಕೊಂಡಿರ ಅರ್ಥ ಮಾಡ್ಕೊಂಡಿರ ಅಂತ ಅನಿಸುತ್ತೆ. ಸೊ ಸ್ನೇಹಿತರೆ ಇವಾಗ ಫೈನಲಿ ಗೇಮ್ನ ಓಪನ್ ಮಾಡೋಣ, ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ನ ಓಪನ್ ಮಾಡೋಣ. ಸೊ ಫಸ್ಟ್ಗೆ ಈ ರೀತಿ ಬರುವಂಥದ್ದು ಗುರು, ಗೇಮ್ನ ಫಸ್ಟ್ ಓಪನ್ ಮಾಡಿಬಿಡ್ರಿ. ನಿಮಗೆ ಯಾವ್ಯಾವ ರೀತಿ ಅಂತ ಹೇಳ್ತೀನಿ. ಇವಾಗ ಗೇಮ್ ಓಪನ್ ಆಗ್ತಾ ಇದೆ ಗುರು. ಗೇಮ್ ಓಪನ್ ಮಾಡಿದಾಗ ಈ ರೀತಿ ಬರುತ್ತೆ, ಒಂದೇ ಬಸ್ ಗುರು ಇರೋದು ಗೇಮ್ ಡೌನ್ಲೋಡ್ ಮಾಡಿದಾಗ. ಸೊ ನಿಮ್ಮ ಮತ್ತೆ ಕಮೆಂಟ್ ಹಾಕೋಬೇಡ್ರಿ, ಎಲ್ಲಿ ಗುರು ಬಸ್ ಹೆಂಗೆ ಆ್ಯಡ್ ಮಾಡ್ಕೊಳ್ಳೋದು ಅಂತ ಹೇಳಲೇ ಇಲ್ಲ ಅಂತಂದು. ಸೊ ಇವಾಗ ಹೇಳ್ತೀನಿ ಕೇಳ್ರಿ. ಸೊ ಇವಾಗ ನೀವು ಈ ಒಂದು ಬಸ್ನ ಸೆಲೆಕ್ಟ್ ಮಾಡ್ಕೋಬೇಕಪ್ಪ ಅಂತಂದರೆ, ಇಲ್ಲಿ ಗ್ಯಾರೇಜ್ ಅಂತ ಒಂದು ಆಪ್ಷನ್ ಇರುವಂಥದ್ದು, ಗ್ಯಾರೇಜ್ ಅನ್ನುವಂಥ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ನಿಮಗೆ ಲೆಫ್ಟು ಮತ್ತು ರೈಟ್ ಸೈಡ್ಗೆ ನಿಮಗೆ 2 ಆರೋ ಮಾರ್ಕ್ಗಳು ಸಿಗ್ತವೆ. ಸೊ ನಿಮಗೆ ಯಾವುದಾದ್ರೂ ಒಂದು ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿರಿ. ಈ ರೀತಿ ಕ್ಲಿಕ್ ಮಾಡ್ತಾ ಹೋಗ್ರಿ, ಯಾವ್ದಾದ್ರು ಒಂದು ಆರೋ ಮಾರ್ಕ್ ಮೇಲೆ ಒತ್ತಿರಿ. ಸೊ ಫೈನಲಿ ಸ್ನೇಹಿತರೆ, ಇಲ್ಲಿ ನೋಡ್ತಿರ್ಬೋದು KSRTC ಸ್ವಿಫ್ಟು, ಇದು ಕೇರಳದ್ದು, ಇದು ಕೇರಳ ಡಿಸೈನ್ ಬಂದಿರುತ್ತೆ. ಮತ್ತು ಎಲ್ಗುರು KSRTC ಬಂದಿಲ್ಲ ಅಂತ ಅನ್ಕೋಬೇಡ್ರಿ, KSRTC ಹೆಂಗೆ ಬರ್ಸೋದು ಅಂತ ಕೂಡ ಹೇಳ್ತೀನಿ. ಸೊ ಈ ರೀತಿ ಬಂದ ನಂತರ ಇಲ್ಲಿ ಯೂಸ್ ಅಂತ ಇದೆಯಲ್ವ, ಯೂಸ್ ಅಂತ ಕ್ಲಿಕ್ ಮಾಡಿರಿ. ಸೊ ಯೂಸ್ ಅಂತ ಕ್ಲಿಕ್ ಮಾಡಿರಿ. ಇವಾಗ ಇದಕ್ಕೆ ಪೇಂಟ್ ಹೊಡಿಬೇಕು ಗುರು, ಪೇಂಟ್ನ ನಾವೇ ಸಪ್ರೇಟಾಗಿ ಡೌನ್ಲೋಡ್ ಮಾಡಬೇಕು. ಹೆಂಗೆ ಅಂತಂದರೆ ಅದು ಕೂಡ ಯೂಟ್ಯೂಬಲ್ಲೇ ಡೌನ್ಲೋಡ್ ಮಾಡಬೇಕು ಗುರು. ಇದಕ್ಕೆ ಲಿವರಿನ ಡೌನ್ಲೋಡ್ ಮಾಡ್ಬೇಕಪ್ಪ ಅಂತಂದರೆ, ಲಿವರಿ ಅಂತಂದರೆ ಬಸ್ಸಿನ ಪೇಂಟ್ ಅಲ್ಲ ಗುರು. ಸೊ ಲಿವರಿ ಡೌನ್ಲೋಡ್ ಮಾಡ್ಬೇಕಪ್ಪ ಅಂತಂದರೆ, ಈ ಸೀದಾ ಯೂಟ್ಯೂಬಿಗೆ ಹೋಗ್ಬಿಟ್ಟು ನಾನು ಏನು ಸರ್ಚ್ ಹೊಡಿದಿನೋ ಅದೇ ರೀತಿ ಸರ್ಚ್ ಹೊಡೀರಿ, ಕರ್ನಾಟಕ KSRTC ವೇಗ ಕೌಲು ಲಿವರಿ ಅಂತ ಹೊಡೀರಿ. ಸೊ ಹೊಡೀರಿ ಸರ್ಚು, ಹೊಡೆದ ನಂತರ ಈ ರೀತಿ ಮಸ್ತ್ ವಿಡಿಯೋ ಬರ್ತವೆ. ಸ್ವಲ್ಪ ಸ್ಕ್ರೋಲ್ ಡೌನ್ ಮಾಡ್ಕೊಂಬರ್ರಪ್ಪ, ಸ್ಕ್ರೋಲ್ ಡೌನ್ ಮಾಡ್ಕೊಂಬರ್ರಿ ಬರ್ರಿ ಬರ್ರಿ ಸೀದಾ ಕೆಳ ಬರ್ರಿ. ಇಲ್ಲಿ ನೋಡ್ತಿರ್ಬೋದು KSRTC ಬೆಂಗಳೂರು ಮೈಸೂರು ಅಂತ ವೇಗ ಕೌಲ್ ಅಂತಂದು ಗುರು. ಈ ಒಂದು ವಿಡಿಯೋನ ಓಪನ್ ಮಾಡಬೇಕಾಗುತ್ತೆ.
ಈ ಒಂದು ವಿಡಿಯೋ ಇವಾಗ ಏನ್ ನೋಡ್ತಿದ್ರೆ ಈ ಒಂದು ವಿಡಿಯೋ. ಸೊ ಕನ್ನಡ ಬಸ್ ಇಡೋರು ಮಾಡಿರುವಂತಹ ವಿಡಿಯೋ, ಕರ್ನಾಟಕ KSRTC ವೇಗ ಕಾಲ್ ಡಿಲಿವರಿ ಫಾರ್ ಕಾಮನ್ ಕ್ಲಬ್ ಅಂತಂದು ಟೈಟಲ್ ಇರುವಂತದ್ದು. ಸೊ 3:15 ಇರುವಂತ ಒಂದು ವಿಡಿಯೋ. ಸೊ ಈ ಒಂದು ವಿಡಿಯೋ ಓಪನ್ ಮಾಡ್ರಿ, ನಿಮ್ಗೆ ಇಲ್ಲೇ ಡೌನ್ಲೋಡ್ ಲಿಂಕ್ ಸಿಗುತ್ತೆ. ಈ ಒಂದು ವಿಡಿಯೋನೇ ಪೂರ್ತಿ ನೋಡೋ ಅವಶ್ಯಕತೆ ಇಲ್ಲ, ಈ ಒಂದು ವಿಡಿಯೋ ಪೂರ್ತಿ ನೋಡೋ ಅವಶ್ಯಕತೆ ಇಲ್ಲ, ಯಾಕೆಂದ್ರೆ ಪಾಸ್ವರ್ಡ್ ಇಲ್ಲ ಅವರು. ಸೊ ಈ ಒಂದು ವಿಡಿಯೋಗೆ ದಯವಿಟ್ಟು ಒಂದು ಲೈಕ್ ಮಾಡ್ಬಿಟ್ರಿ, ಎಲ್ಲ ವಿಡಿಯೋಗಳಿಗೂ ಒಂದು ಲೈಕ್ ಮಾಡ್ರಿ. ಹಂಗೆ ಈ ಒಂದು ವಿಡಿಯೋ ಹೆಸರ ಮೇಲೆ ಕ್ಲಿಕ್ ಮಾಡ್ರಿ, ಟೈಟಲ್ ಮೇಲೆ ಈ ರೀತಿ ಕ್ಲಿಕ್ ಮಾಡ್ಬಿಟ್ಟು ಕೆಳಗಡೆ ಇಲ್ಲಿ ಮೋರ್ ಅಂತ ಬರುತ್ತೆ, ಅಲ್ಲಿ ಕ್ಲಿಕ್ ಮಾಡ್ರಿ. ಸೀದಾ ಸ್ಕ್ರೋಲ್ ಡೌನ್ ಮಾಡ್ಕೊಂಬರ್ರಿ. ಇಲ್ಲಿ ನಿಮಗೆ ಲಿವರಿ ಲಿಂಕ್ ಅಂತ ಹಾಕಿದಾನಲ್ಲ, ಇದೇ ಡೌನ್ಲೋಡ್ ಲಿಂಕು. ಸೇಮ್ ಬಸ್ನ ಹೆಂಗೆ ಡೌನ್ಲೋಡ್ ಮಾಡಿದ್ರು ಅಲ್ಲಿ ಈ ಒಂದು ಲಿವರಿ ಕೂಡ ಅದೇ ರೀತಿ ಡೌನ್ಲೋಡ್ ಮಾಡೋದು. ಸೊ ಇಲ್ಲಿ ಈ ಒಂದು ಲಿಂಕ್ ಮೇಲೆ ಹೋತ್ರಿ, ಲಿಂಕ್ ಮೇಲೆ ಹತ್ತಿದ ತಕ್ಷಣ ಸ್ವಲ್ಪ ವೇಟ್ ಮಾಡ್ರಿ. ಸೇಮ್ ಗುರು ಸೇಮ್ ಡೌನ್ಲೋಡ್ ಮಾಡೋದು, ಆದರೆ ಪಾಸ್ವರ್ಡ್ ಇಲ್ಲ ಅಷ್ಟೇ. ಈ ರೀತಿ ಏನಾದರೂ ಸ್ಕ್ರೀನ್ ವೈಟ್ ಆತಂದ್ರೆ ಒಂದು ಸತಿ ನಿಮ್ಮ ಒಂದು ಫೋನ್ನ ಬ್ಯಾಕ್ ಪಡೋಣ ಹೋತ್ರಿ. ಸೊ ನಿಮಗೆ ಇಲ್ಲಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಬರುತ್ತೆ, ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ. ಸೊ ಇದ್ರ ಮೇಲೆ ಹೋತ್ರಿ, ಅದಾದ ನಂತರ ನಿಮ್ಮೊಂದು ಫೋನ್ನ ಬ್ಯಾಕ್ ಬಟನ್ ಒತ್ತಬೇಕಾಗುತ್ತೆ ಅಥವಾ ಒಂದು 5 ಸೆಕೆಂಡ್ ವೈಟ್ ಮಾಡಬೇಕಾಗುತ್ತೆ. ಸೊ ಈ ರೀತಿ ಬರುವಂಥದ್ದು, ಸ್ಕ್ರೀನ್ ವೈಟ್ ಆದರೆ ಮಾತ್ರ ನಿಮ್ಮ ಫೋನ್ ನಿಮ್ಮ ಬ್ಯಾಕ್ ಬಟನ್ ಇರ್ರಿ, ಇಲ್ಲಾಂದ್ರೆ ಸುಮ್ಮನೆ ಇರ್ರಿ. ಸೊ ಇಲ್ಲಿ ಡೌನ್ಲೋಡ್ ಲಿಂಕ್ ಇಸ್ ರೆಡಿ ಅಂತ ಬಂದಿರುವಂಥದ್ದು, ಇದ್ರ ಮೇಲೆ ಹೋತ್ರಿ ನಿಮ್ಮೊಂದು ಫೋನ್ನ ಬ್ಯಾಕ್ ಬಟನ್ ಒಂದು ಸತಿ ಕ್ಲಿಕ್ ಮಾಡಿರಿ. ಸೀದಾ ಸ್ಕ್ರೋಲ್ ಡೌನ್ ಮಾಡಿದರೆ ಸ್ಟಾರ್ಟು ಡೌನ್ಲೋಡು ಅಂತ ಬರುವಂಥದ್ದು, ಇದ್ರ ಮೇಲೆ ಹೋತ್ರಿ. ಅದಾದ ನಂತರ ನಿಮ್ಮೊಂದು ಫೋನ್ನ ಬ್ಯಾಕ್ ಬಟನ್ ಕ್ಲಿಕ್ ಮಾಡಲಿಲ್ಲ ಅಂತಂದ್ರೂ ಕೂಡ ಅದು ಆಟೋಮೆಟಿಕಲಿ ಡೌನ್ಲೋಡ್ ಆಗೋಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನೋಡ್ತಿರ್ಬೋದು ಡೌನ್ಲೋಡ್ ಆಗೇನು ಅಂತ ಕೊಟ್ಟೆ, ಇಲ್ಲಿ ಡೌನ್ಲೋಡ್ ಆಯಿತು. ಇಷ್ಟೇ ಗುರು, ಇಷ್ಟೇ ಸಿಂಪಲ್ ಆಗಿ ಡೌನ್ಲೋಡ್ ಮಾಡ್ಕೋಬೋದು, ಸಿಂಪಲ್ ಆಗಿ ಡೌನ್ಲೋಡ್ ಮಾಡ್ಕೊಳ್ರಿ ಒಂದು ಲಿವರಿನ. ಗುರು ಇವಾಗ ಫೈನಲಿ ಗೇಮ್ ಓಪನ್ ಮಾಡಿರಿ, ಸೀದಾ ಗ್ಯಾರೇಜ್ ಅನ್ನುವಂಥ ಒಂದು ಆಪ್ಷನ್ ನೀವು ಓದ್ರಿ. ಇಲ್ಲಿ ನಿಮಗೆ ನಿಮ್ಮೊಂದು ಬಸ್ಸು ಸೆಲೆಕ್ಟ್ ಮಾಡ್ಕೊಂಡ್ರಲ್ವಾ, ಆಗಲೇ ಯೂಸ್ ಅಂತ ಓದ್ಬಿಟ್ಟು. ಸೊ ಇವಾಗ ಬಸ್ಸು ಸೆಲೆಕ್ಟ್ ಆಗಿರುತ್ತೆ, ಇದನ್ನ ಅಪ್ಲೈ ಮಾಡೋದು ಸಿಂಪಲ್ಲು. ಇಲ್ಲಿ ಮೇಲ್ಗಡೆಗೆ ನಿಮಗೆ 3 ಆಪ್ಷನಲ್ಲಿ ಸೆಂಟ್ರಲ್ಲ ಒಂದು ಆಪ್ಷನ್ ಇದೆ ನೋಡಿ, ಅದ್ರ ಮೇಲೆ ಓದ್ತೀರಿ. ಅಲ್ಲಿ ನಿಮಗೆ ಬ್ರೌಸ್ ಲಿವರಿ ಅಂತ 2ನೇ ಆಪ್ಷನ್ ಬರುವಂಥದ್ದು, ಬ್ರೌಸ್ ಲಿವರಿ ಅಂತ. ಸೊ ಇದ್ರ ಮೇಲೆ ಓದ್ತೀರಿ. ಅದ ನಂತರ ಇಲ್ಲಿ ಡಿವೈಸ್ ಗ್ಯಾಲರಿ ಅಂತ ಬರುವಂಥದ್ದು, ಡಿವೈಸ್ ಗ್ಯಾಲರಿನೇ ಸೆಲೆಕ್ಟ್ ಮಾಡ್ಕೊಳ್ರಿ. ಗುರು ಇಲ್ಲಿ ಭಾಳ ಇಂಪಾರ್ಟೆಂಟು, ಇಲ್ಲಿ ನಿಮಗೆ 3 ಗೀಟ್ ಇದಾವಲ್ವಾ, ಮೇಲ್ಗಡೆ 3 ಗೀಟು, ಇದ್ರ ಮೇಲೆ ಓದ್ತೀರಿ. ಇಲ್ಲಿ ನಿಮಗೆ ರೀಸೆಂಟ್ ಅಂತ ಒಂದು ಆಪ್ಷನ್ ಸಿಗುತ್ತೆ, ರೀಸೆಂಟ್ ಅಂತ, ಅದನ್ನು ಸೆಲೆಕ್ಟ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ನೀವು ಇಲ್ಲಿ ಯಾವ ಮಾಡಿರಿ ಅಂತಂದರೆ ಡೌನ್ಲೋಡ್ ಅಂತ ಒಂದು ಆಪ್ಷನ್ ಇದೆ, ಡೌನ್ಲೋಡ್ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ಸೊ ನಿಮಗೆ ಇಲ್ಲಿ ನೀವು ಡೌನ್ಲೋಡ್ ಮಾಡಿರುವಂಥ ಎಲ್ಲ ಒಂದು ಲಿವರಿಗಳು ಕೂಡ ಸಿಗುತ್ತೆ. ಸೊ ನಿಮಗೆ ಇಲ್ಲಿ ಈ ಒಂದು KSRTC ಬಣ್ಣ ಕಾಣಿಸುತ್ತೆ ನೋಡ್ರಿ, ಕನ್ನಡ ಬಸ್ಸಿಡ್ ಅಂತ ನಿಮಗೆ ಕಾಣಿಸುವಂಥದ್ದು, ಕನ್ನಡ ಬಸ್ಸಿಡ್ ಅಂತ. ಸೊ ಈ ಒಂದು ಫೋಟೋ ಮೇಲೆ ಕ್ಲಿಕ್ ಮಾಡಿರಿ, ಅದು ಆಟೋಮೆಟಿಕಲಿ ಬಂದ್ಬಿಟ್ಟು ಅಪ್ಲೈ ಆಗುತ್ತೆ. ನಿಮಗೆ ಕಾರಾರಾಸಣಿ ಅಂತ ಕಾಣಿಸ್ತು ಅಂತಂದರೆ ನಮ್ಮ KSRTC ಆಗಿತ್ತೆ ಅಂತಂದು. ಸೊ ಇವಾಗ ಇಲ್ಲಿ ಅಪ್ಲೈ ಅಂತ ಕ್ಲಿಕ್ ಮಾಡಿರಿ, ಇಲ್ಲಿ ಗ್ರೀನ್ ಕಲರಲ್ಲಿ ಅಪ್ಲೈ ಅಂತ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿರಿ. ಅದಾದ ನಂತರ ಯೂಸ್ ಮನಿ ಅಂತ ಸೆಲೆಕ್ಟ್ ಮಾಡ್ಕೊಳ್ರಿ. ಇಷ್ಟೇ ಅವರು ಇಷ್ಟು ಮಾಡಿದ್ರಿ ಅಂತಂದರೆ ನಿಮ್ಮೊಂದು KSRTC ಫುಲ್ ರೆಡಿ ಆಗ್ಬಿಡುತ್ತೆ. ನೀವು ಸೀದಾ ಇಲ್ಲಿ ಬ್ಯಾಕ್ ಬಂದ್ಬಿಟ್ಟು ಫ್ರೀ ಮೂಡು, ಕ್ಯಾರಿಯರ್ ಮೂಡು, ಟೂರ್ ಮೂಡು, ಇವು 3 ಮೂಡಲ್ಲಿ ಯಾವ್ದಾರ ಪ್ಲೇ ಮಾಡಿರಿ. ಮ್ಯಾಪ್ ಮೂಡ್ ಎಕ್ಸ್ಟ್ರಾ ಹಾಕಂತೀರ ಅಂತಂದ್ರೆ ಅದ್ರಲ್ಲಿ ಕೂಡ ಪ್ಲೇ ಮಾಡ್ಬೋದು. ಇದು ಒಂದೇ ಒಂದು ಮೂಡ್ ಬಿಟ್ಟು, ಇಲ್ಲಿ ಪರ್ಪಲಲ್ಲಿ ಇದೆ ನೋಡ್ರಿ 4ನೇದು ಮಲ್ಟಿಪ್ಲೇಯರ್ ಮೂಡ್ ಅಂತಂದು, ಇದೊಂದಕ್ಕೆ ಮಾತ್ರ ಹಲೋ ಇಲ್ಲ, ಇನ್ನು ಉಳ್ಕೆದ್ದು ಯಾವ್ದಾಗಿರಲ್ಲ, ಇನ್ನು ಉಳ್ಕೆದ್ದು ಯಾವ್ದಾಗಲ್ಲ, ಈ ಒಂದು KSRTCನ ಪ್ಲೇ ಮಾಡ್ಬೋದು. ಸೊ ಸ್ನೇಹಿತರೆ ಇಷ್ಟೇ ಆಗ್ರು, ಇಷ್ಟು ಮಾಡಿದ್ರೆ ಅಂತಂದರೆ ಅರ್ಥ ಆಗಿತ್ತೆ ಅಂತ ಅಂದ್ಕೊತೀನಿ. ಸೊ ಈ ರೀತಿ ನಿಮ್ಮೊಂದು KSRTC ಬಸ್ ಮೋಡ್ನ ಈ ಒಂದು ಬಸ್ ಸಿಮ್ಯುಲೇಟರ್ ನೆಕ್ಸ್ಟ್ ಗೇಮ್ ಒಳಗೆ ಹಾಕೋಬೋದು. ಸೊ ಸ್ನೇಹಿತರೆ ಈಸಿಯಾಗಿ ಎಕ್ಸ್ಪ್ಲೈನ್ ಮಾಡಿದ್ರಿ, ದಯವಿಟ್ಟು ವಿಡಿಯೋ ಲೈಕ್ ಮಾಡಿಬಿಡ್ರಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಹಾಕ್ಬಿಡ್ರಿ ಸ್ನೇಹಿತರೆ. ನೋಡಿರಲ್ಲ ಸ್ನೇಹಿತರೆ ಯಾವ ರೀತಿ ಇತ್ತು ನಮ್ಮೊಂದು ಮಾಡಿಫೈಡ್ KSRTC ನ್ಯೂ ಬಸ್ ಗೇಮ್ ಅಂತ. ಸೊ ಇವಾಗ ನೀವು ಕೂಡ ಬಸ್ ಸಿಮ್ಯುಲೇಟರ್ ಗೇಮ್ಗೆ ಈ ಒಂದು ಬಸ್ ಮೋಡ್ನ ಲಿವರಿನ ಹಾಕಲ್ರಿ. ಸೊ ನೀವು ಕೂಡ ಒಳ್ಳೆ ಗೇಮ್ ಪ್ಲೇ ಮಾಡ್ರಿ, ಎಂಜಾಯ್ ಮಾಡ್ರಿ. ನೀವು ಕೂಡ KSRTC ಫ್ಯಾನ್ಸ್ ಆಗಿದ್ರ ಅಂತಂದ್ರೆ KSRTC ಫ್ಯಾನ್ಸ್ ಅಂತ ಕೆಳಗಡೆ ಕಮೆಂಟ್ ಹಾಕ್ರಿ ಸ್ನೇಹಿತರೆ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸೋಕಿನ ಮುಂಚೆ ದಯವಿಟ್ಟು ಒಂದು ಲೈಕ್ ಮಾಡ್ಬಿಟ್ರಪ್ಪ. ಇದೇ ರೀತಿ ವಿಡಿಯೋಸ್ ಬರ್ತಾ ಇರುತ್ತೆ ನಮ್ಮ ಚಾನಲ್ಲಿ, ಇದೇ ರೀತಿ ಡೈಲಿ ವಿಡಿಯೋಸ್ ಬರುತ್ತೆ. ಸಬ್ಸ್ಕ್ರೈಬ್ ಆಗ್ಬಿಟ್ಟು ಬೆಲ್ ಐಕಾನ್ ಅಲ್ಲಿ ಇಟ್ಕೊಳ್ರಿ, ನಿಮಗೆ ನೆಕ್ಸ್ಟ್ ವಿಡಿಯೋ ಬಂದರೆ ನೋಟಿಫಿಕೇಶನ್ ಬರುತ್ತೆ. ಫೇಸ್ಬುಕ್ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಕೋಬೋದು ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.